ನಮಸ್ಕಾರ ಸ್ನೇಹಿತರೆ, ಸುರಭಿ ಪ್ರಾಪರ್ಟೀಸ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಫಾರ್ಮ್ ಲ್ಯಾಂಡ್ಗಳು, ಜಮೀನುಗಳು ಮತ್ತು ಈ ಭೂಮಿಗಳನ್ನ ಯಾಕೆ ತಗೋಬೇಕು ಮತ್ತು ಏನಕ್ಕೋಸ್ಕರ ಇಷ್ಟೊಂದು ಭೂಮಿ ಆಗ್ತಾಯಿದೆ ಅನ್ನೋ ವಿಷಯಕ್ಕೆ ನಾವು ಬಂದರೆ, ಈ ದಿವಸ ನಾವು ಎಲ್ಲೇ ಹೋಗಲಿ ನಮಗೆ ಸಿಗ್ತಾ ಇರೋದೆಲ್ಲ ಕಲುಷಿತವಾದಂಥ ಆಹಾರಗಳು ಮತ್ತು ಪೊಲ್ಯೂಷನ್. ಎಲ್ಲ ಕಡೆ ಪೊಲ್ಯೂಷನ್ ನಿಮಗೆ ಗೊತ್ತಲ್ಲ. ನಾವು ಈ ಭೂಮಿಗಳನ್ನ ಪರ್ಚೇಸ್ ಮಾಡಿಕೊಂಡು ಇಲ್ಲಿ ಒಂದು ಸುಂದರವಾದ ತೋಟದ ಮನೆ ಮಾಡಿಕೊಂಡು ಇಲ್ಲಿ ಬೆಳೆ ಹಾಕ್ತಿರಲ್ಲ, ಅದನ್ನು ಸ್ವಾಭಾವಿಕವಾಗಿ ಮತ್ತು ನೈಸರ್ಗಿಕವಾಗಿ ನೀವು ಬೆಳೆ ಮಾಡಿ ಅದನ್ನು ನಾವು ಸೇವನೆ ಮಾಡಿದಾಗ ನಮ್ಮ ಆರೋಗ್ಯ ವೃದ್ಧಿ ಆಗುತ್ತೆ ಸ್ನೇಹಿತರೆ. ಮತ್ತು ನಾವು ಅದನ್ನು ಮಾರಾಟ ಮಾಡಿದಾಗ ಅಥವಾ ಅಕ್ಕಪಕ್ಕದವ್ರಿಗೆ ಕೊಟ್ಟಾಗ ಅವ್ರಿಗೂ ಕೂಡ ಒಳ್ಳೆಯ ಆರೋಗ್ಯ ಸಿಗುತ್ತೆ. ನಾವು ಏನು ಕಷ್ಟಪಟ್ಟು ಸಂಪಾದನೆ ಮಾಡ್ತೀವೋ ಅದಕ್ಕೆ ಒಂದು ಫಲ ಸಿಗುತ್ತೆ ಸ್ನೇಹಿತರೆ. ನಾವೆಷ್ಟೇ ಕಷ್ಟಪಟ್ಟು ದುಡಿದು ಒಳ್ಳೆ ಕ್ವಾಲಿಟಿದು ಅಂತ ನಾವು ಹೋಗಿ ಏನೇನು ಪರ್ಚೇಸ್ ಮಾಡ್ಕೊತೀವೋ ಎಲ್ಲ ಕಲುಷಿತವಾಗಿರುತ್ತೆ. ನಮಗದು ಗೊತ್ತಿರೋದಿಲ್ಲ ಸ್ನೇಹಿತರೆ. ಅದೇ ಕಾರಣಕ್ಕೆ ಪ್ರತಿಯೊಬ್ಬರು ಇವಾಗ ಈ ಜಮೀನುಗಳನ್ನ ಪರ್ಚೇಸ್ ಮಾಡಿಕೊಂಡು ಬೆಳೆ ಮಾಡ್ತಾಯಿದ್ದಾರೆ. ಮೂಲ ಉದ್ದೇಶ ಸಂಪಾದನೆ, ದುಡ್ಡು ಮಾಡೋದು ಅದಲ್ಲ, ಒಳ್ಳೆ ಆರೋಗ್ಯ ಜೀವನ ಮಾಡೋದಕ್ಕೋಸ್ಕರ ಅಂತ ಹೇಳಬಹುದು ಸ್ನೇಹಿತರೆ. ಮತ್ತು ಇಲ್ಲಿ ಶುದ್ಧವಾದ ಗಾಳಿ ಇರುತ್ತಲ್ಲ, ಎಲ್ಲ ಥರದ ಕಾಯಿಲೆಗಳು ಕೂಡ ಗುಣಮುಖ ಆಗುತ್ತೆ. ನಾವಲ್ಲಿ ಇರಬೇಕು, ಅಲ್ಲೇ ವಾಸ ಮಾಡಬೇಕು, ಇಲ್ಲ ಅಟ್ಲೀಸ್ಟ್ ವಾರದಲ್ಲೋ 2 ವಾರದಲ್ಲೋ ಒಂದು ಸಲ ಬಂದು 1 ದಿನ 2 ದಿನ ಇದ್ದು ಆ ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿ ಎಲ್ಲ ಥರದ ಚಟುವಟಿಕೆಗಳನ್ನ ನಾವು ಹೊಂದಿಸ್ಕೊಂಡಾಗ ನಮ್ಮ ಆರೋಗ್ಯನೂ ಇಂಪ್ರೂವ್ ಆಗುತ್ತೆ, ಮೈ ಗಟ್ಟಿ ಆಗುತ್ತೆ ಸ್ನೇಹಿತರೆ. ಮತ್ತು ಒಳ್ಳೆಯ ಆಮ್ಲಜನಕ ನಾವು ಸೇವನೆ ಮಾಡೋದ್ರಿಂದ ಕೆಲವಷ್ಟು ನಮ್ಮಲ್ಲಿ ಇರುವಂಥ ಕೆಲವು ಈ ದೈಹಿಕ ನ್ಯೂನತೆಗಳು ಹೊರಟೋಗುತ್ತೆ ಸ್ನೇಹಿತರೆ. ಅದೇ ಕಾರಣಕ್ಕೆ ಪ್ರತಿಯೊಬ್ಬರು ಕೂಡ ಇವಾಗ ಜಮೀನುಗಳನ್ನ ತೊಗೊತಾ ಇದ್ದಾರೆ, ಅಲ್ಲಲ್ಲೇ ಇದ್ದು ವ್ಯವಸಾಯ ಮಾಡ್ತಾಯಿದ್ದಾರೆ. ಒಳ್ಳೆ ಅಂದರೆ ಆರ್ಗಾನಿಕ್ ಮತ್ತು ನ್ಯಾಚುರಲ್ಗೆ ವ್ಯವಸಾಯ ಮಾಡಿ ತರಕಾರಿಗಳು, ಹಣ್ಣುಗಳು, ತೆಂಗು, ಮಾವು ಎಲ್ಲನೂ ಬೆಳೆ ಮಾಡಿ ಸೇವನೆ ಮಾಡೋದಕ್ಕೆ ಅತ್ಯಂತ ಉತ್ತಮವಾದ ದಾರಿನ ಕಂಡುಕೊಂಡಿದ್ದಾರೆ ಸ್ನೇಹಿತರೆ. ಅದೇ ಕಾರಣಕ್ಕೆ ಇವಾಗೆಲ್ಲ ರೇಟ್ಗಳು ಇಷ್ಟು ಇಂಪ್ರೂವ್ ಆಗ್ತಾಯಿದೆ, ತುಂಬ ಮುಂದಕ್ಕೆ ಹೋಗ್ತಾಯಿದೆ. ಈ ಜಾಗ ನೋಡಿ ಸ್ನೇಹಿತರೆ, ಎಂಥ ಅದ್ಭುತವಾಗಿದೆ. ಎದುರುಗಡೆ ಬೆಟ್ಟ ಕಾಣಿಸ್ತಾ ಇದೆ ನಿಮಗೆ, ಸುತ್ತಮುತ್ತಲ ವಾತಾವರಣ ಹಚ್ಚ ಹಸಿರಿನಿಂದ ಕೂಡಿದೆ. ನೀವು ಇಮ್ಮಿಡಿಯೇಟಾಗಿ ಇಲ್ಲಿ ವ್ಯವಸಾಯನ ಶುರು ಮಾಡ್ಕೊಬೋದು ಸ್ನೇಹಿತರೆ. 3 ಎಕರೆ ಇದೆ, ಜನರಲ್ ಪ್ರಾಪರ್ಟಿನೇ. ಮತ್ತು ಇದಕ್ಕೆ 3 ಕಡೆ ರೋಡ್ ಅಪ್ರೋಚು ಸಿಗುತ್ತೆ ನಿಮಗೆ. ನೋಡಿ, ತಂಪಾದ ವಾತಾವರಣ, ಕಪ್ಪು ಮಣ್ಣಾದರೂ ಬೆಳೆ ಮಾಡೋದಕ್ಕೆ ಯಾವುದೇ ರೀತಿ ತೊಂದರೆ ಇಲ್ಲ, ಒಳ್ಳೆಯ ಇಳುವರಿ ನಮಗೆ ಸಿಗುತ್ತೆ. ಇಲ್ಲಿ ಏನು ಜೋಳ ಹಾಕಿದಾರಲ್ಲ ಅದು ಪೂರ್ತಿ 3 ಎಕರೆ. ಆ ಉಳುಮೆ ಮಾಡಿರೋದು ಪಕ್ಕದ ಭೂಮಿ. ದಯಮಾಡಿ ಎಲ್ಲರೂ ಬೇಗ ಬನ್ನಿ, ನೋಡಿ, ಆಮೇಲೆ ನೀವು ಡಿಸೈಡ್ ಮಾಡಿ ಇಮಿಡಿಯೇಟಾಗಿ ಪರ್ಚೇಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದರಿಂದ ನಿಮಗೆ ಲಾಭ ಆಗುತ್ತೆ ಹೊರತು ನಷ್ಟ ಅಂತೂ ಆಗೋದಿಲ್ಲ. ನಮ್ಮನ್ನು ಭೂಮಿ ಯಾವ ದಿನಕ್ಕೂ ಯಾವತ್ತಿಗೂ ಕೈ ಬಿಡೋದಿಲ್ಲ ಸ್ನೇಹಿತರೆ. ನಿಮ್ಮ ಕಷ್ಟ ಕಾಲದಲ್ಲಿ ನೀವು ಇದನ್ನು ಮಾರ್ಕೊಬೋದು, ಆಗ ಒಳ್ಳೆಯ ರೇಟ್ ಸಿಗುತ್ತೆ ನಿಮಗೆ. ಇದು ಸುರಭಿ ಪ್ರಾಪರ್ಟೀಸ್ ಅಶ್ಯೂರೆನ್ಸ್ ಸ್ನೇಹಿತರೆ. ನಿಮಗೆಲ್ಲ ಎಲ್ಲರೂ ದಯಮಾಡಿ ಸುರಭಿ ಪ್ರಾಪರ್ಟೀಸ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಏಕೆಂದರೆ ಇನ್ನೂ ಇದೇ ಥರದ ಮತ್ತು ಇನ್ನೂ ಚೆನ್ನಾಗಿರುವ ಒಳ್ಳೊಳ್ಳೆಯ ಭೂಮಿಗಳು ನಿಮಗೋಸ್ಕರ ಕಾದಿದೆ ಸ್ನೇಹಿತರೆ. ನಿಮಗಾಗಿ ಈ ಸುರಭಿ ಪ್ರಾಪರ್ಟೀಸ್ ಭೂಮಿಗಳನ್ನ ಕೊಡಿಸುತ್ತೆ ಸ್ನೇಹಿತರೆ, ಕೊಡಿಸ್ಕೊಡ್ತಾರೆ.
ದಯಮಾಡಿ ಮತ್ತು ಕರೆ ಮಾಡಿ 9538356699. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಬ್ರಹ್ಮಣ್ಯ. ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಸುರಭಿ ಪ್ರಾಪರ್ಟೀಸ್. ದಿಸ್ ಇಸ್ 3 acres suitable for organic and natural farming. Friends, we can cultivate here multiple crops and multiple trees and multiple vegetables and multiple herbs and multiple flowers and multiple millets we can cultivate here by the way of organic and naturally good water source. Friends, black fertile soil suitable for all type of crops and commercial trees and commercial crops. Look at the views of hills, superb views, pollution free zone, plenty pleasant atmosphere, plenty of labors available. Location, friends, flat property. We can start immediate cultivation here. Good water source and road approach also pretty good. And suitable for to build a dream farmhouse. Farmlands attached property, friends, near to village also, near to a town also, friends. Thank you so much, friends. I am your Subramanya. Namaste. Please read description for price and other information, and please subscribe Surabhi Properties and call for more information 9538356699. Thank you so much, friends.